ಎಲ್ಲರಿಗೂ ನಮಸ್ಕಾರ. ನಾನು ಒಂದು ಕಾಲೇಜಲ್ಲಿ ಕೆಮಿಸ್ಟ್ರಿ ಪ್ರೊಫೆಸರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ನಾನು ಇಂಟರ್ನ್ಶಿಪ್ ಈ ಚಾಲೆಂಜ್ ಸ್ಟಾರ್ಟ್ ಮಾಡೋದಕ್ಕೆ ಅಂದರೆ ಸಾಧ್ಯ ಆದಷ್ಟು ಕೆಮಿಸ್ಟ್ರಿ ಕೆಮಿಸ್ಟ್ರಿ ರಿಲೇಟೆಡ್ ಟಾಪಿಕ್ನ ಸಿಂಪಲಾಗಿ ಕನ್ನಡದಲ್ಲಿ ಹೇಳೋವಂಥ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ನಾನು ಪರ್ಟಿಕ್ಯುಲರ್ಲಿ ಬ್ಯಾಂಗ್ಳೂರ್ ಯೂನಿವರ್ಸಿಟಿ, ಬ್ಯಾಂಗ್ಳೂರ್ ಸೆಂಟ್ರಲ್ ಯೂನಿವರ್ಸಿಟಿ, ಬ್ಯಾಂಗ್ಳೂರ್ ನಾರ್ತ್ ಯೂನಿವರ್ಸಿಟಿ ಬಿ ಎಸ್ ಸಿ ಕೆಮಿಸ್ಟ್ರಿ ಸಿಲೆಬಸ್ ಏನಿದೆಯಲ್ಲ ಅದನ್ನೆಲ್ಲ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಆ ಸೀರೀಸಲ್ಲಿ ನಾನು ಪೇಪರ್ ಸೆವೆನಲ್ಲಿ ಬರುವಂಥದ್ದು, ಬಿ ಎಸ್ ಸಿ ಪೇಪರ್ ಸೆವೆನಲ್ಲಿ ಬರುವಂಥದ್ದು ಇನ್ಆರ್ಗ್ಯಾನಿಕ್ ಕೆಮಿಸ್ಟ್ರಿನಲ್ಲಿ ಕೋಆರ್ಡಿನೇಷನ್ ಕಾಂಪೌಂಡ್ಸ್ ಅಂತಿದೆ. ನಿಯರ್ಲಿ 14 hours ಚಾಪ್ಟರ್ ಇದೆ. ಆಲ್ರೆಡಿ ನಾನು 11 videos ಅದ್ರ ಮೇಲೆ ಅಪ್ಲೋಡ್ ಮಾಡಿದ್ದೀನಿ. ಇದು 12th videos ನಾನು ಇದು ಅಪ್ಲೋಡ್ ಮಾಡ್ತಾ ಇರೋದು. ಇವತ್ತಿನ ಎಪಿಸೋಡಲ್ಲಿ ನಾನು ಆರ್ಗ್ಯಾನೋಮೆಟಾಲಿಕ್ ಕಾಂಪೌಂಡ್ಸ್ ಬಗ್ಗೆ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. ಸೊ ನಿಮಗೆ ಇದು ಗೊತ್ತಾಗಬೇಕು, ಆರ್ಗ್ಯಾನೋಮೆಟಾಲಿಕ್ ಕಾಂಪೌಂಡ್ಸ್ ಅರ್ಥ ಆಗಬೇಕು ಅಂದರೆ ನಿಮ್ದು ಹಿಂದಿಂದು ಕೋಆರ್ಡಿನೇಷನ್ ಕಾಂಪೌಂಡ್ಸ್ದು ನಿಮಗೆ ಟರ್ಮಿನಾಲಜೀಸ್ ಗೊತ್ತಿರಬೇಕು, ಹೇಗೆ ಲಿಂಕ್ ಆಗುತ್ತೆ, ಲಿಗ್ಯಾಂಡ್ ಅಂದರೆ ಏನು ಅಂತ ಗೊತ್ತಿರಬೇಕು, ಅವು ಹೇಗೆ ಕ್ಲಾಸಿಫಿಕೇಷನ್ ಆಗಿದೆ, ಹೌದು ಕೋಆರ್ಡಿನೇಷನ್ ಕಾಂಪೌಂಡ್ ಈಸ್ ಫಾರ್ಮ್ಡ್ ಅನ್ನೋದು ನಿಮಗೆ ಗೊತ್ತಾಗಿದ್ರೆ ಈಸಿಯಾಗಿ ನೀವು ಈ ಚಾಪ್ಟರ್ಗಳನ್ನ ಅರ್ಥ ಮಾಡ್ಕೊಳ್ತಾ ಹೋಗ್ಬೋದು. ಅಗೇನ್ ಆಸ್ ದ ನೇಮ್ ಇಂಡಿಕೇಟ್ಸ್, ಆರ್ಗ್ಯಾನೋಮೆಟಾಲಿಕ್ ಕಾಂಪೌಂಡ್ಸ್, ಕೋಆರ್ಡಿನೇಷನ್ ಕಾಂಪೌಂಡ್ಸಲ್ಲಿ ವಾಟ್ಸ್ ಅ ರೋಲ್ ಆಫ್ ಆರ್ಗ್ಯಾನೋಮೆಟಾಲಿಕ್ ಕಾಂಪೌಂಡ್ಸ್. ಆರ್ಗ್ಯಾನೋಮೆಟಾಲಿಕ್ ಕಾಂಪೌಂಡ್ಸ್ ಅಂತಂದರೆ ಒಂದು ಆರ್ಗ್ಯಾನಿಕ್ ಎಂಟಿಟಿ ಇದೆ, ಅದ್ರ ಜೊತೆಗೆ ಮೆಟಾಲಿಕ್ ಎಂಟಿಟಿ. ಸೊ ಗ್ರಿಗ್ನಾರ್ಡ್ ವಾಸ್ ಅ ಫಸ್ಟ್ ಒನ್ ಹೂ ಟ್ರೈ ಟು ಮಿಕ್ಸ್ ಆರ್ಗ್ಯಾನಿಕ್ ಆ್ಯಂಡ್ ಇನ್ಆರ್ಗ್ಯಾನಿಕ್ ಅಥವಾ ಮೆಟಾಲಿಕ್ ಮತ್ತು ಆರ್ಗ್ಯಾನಿಕ್ ಕಂಬೈನ್ ಮಾಡ್ಬೋದಾ ಅಂತ ಔಟ್ ಆಫ್ ದಿ ಬಾಕ್ಸ್ ಯೋಚನೆ ಮಾಡೋದನ್ನ ಯಾರು ಅಂದರೆ ಗ್ರಿಗ್ನಾರ್ಡು. ಸೊ ಗ್ರಿಗ್ನಾರ್ಡ್ ರಿಯೇಜೆಂಟ್ ಅಂತಲೇ ಕರಿತೀವಿ, ಆರ್ಗ್ಯಾನೋ ಮೆಗ್ನೀಷಿಯಂ ಕಾಂಪೌಂಡ್ಸ್ಗೆ ನಾವೇನಂತ ಕರಿತೀವಿ, ಗ್ರಿಗ್ನಾರ್ಡ್ ರಿಯೇಜೆಂಟ್ ಅಂತ ಹೇಳ್ತೀವಿ. ಹೀ ಗಾಟ್ ದಿ ನೋಬೆಲ್ ಪ್ರೈಸ್ ಆಲ್ಸೋ. ಸೊ ವಾಟ್ ಈಸ್ ದ ರೋಲ್ ಆಫ್ ದೋಸ್ ಆರ್ಗ್ಯಾನೋ ಮೆಟಾಲಿಕ್ ಕಾಂಪೌಂಡ್ಸ್ ಇನ್ ಕೋಆರ್ಡಿನೇಷನ್ ಕಾಂಪೌಂಡ್ಸ್ ಅನ್ನೋದನ್ನು ಹೇಳೋದಕ್ಕೆ ಎಪಿಸೋಡಲ್ಲಿ ಟ್ರೈ ಮಾಡ್ತಾ ಇದ್ದೀನಿ. ಹಾಗಾದರೆ ಆರ್ಗ್ಯಾನೋ ಮೆಟಾಲಿಕ್ ಕಾಂಪೌಂಡ್ಸ್ ಅಂದರೆ ಏನು? ದೋಸ್ ಆರ್ ದಿ ಕಾಂಪೌಂಡ್ಸ್ ಇನ್ ವಿಚ್ ಯು ಹ್ಯಾವ್ ಅಟ್ ಲೀಸ್ಟ್ 1 carbon metal bond. ನಿಮಗೆ ಆರ್ಗ್ಯಾನಿಕ್ ಅಂತಂದರೆ ಕಾರ್ಬನ್ ಇರಲೇಬೇಕು, ಆ ಕಾರ್ಬನ್ ಜೊತೆಗೆ ಒಂದು ಮೆಟಲ್ ಜೊತೆಗೆ ಬಾಂಡ್ ಆಗಿದ್ದರೆ ಅಂಥ ಕಾಂಪೌಂಡ್ಸ್ ನಾವೇನಂತ ಕರಿತೀವಿ, ಆರ್ಗ್ಯಾನೋ ಮೆಟಾಲಿಕ್ ಕಾಂಪೌಂಡ್ಸ್ ಅಂತ ಕರಿತೀವಿ. ಸೊ ಅದರಲ್ಲಿ ಏನಾಗ್ತಿದೆ, ಆ ಮೆಟಲ್ ಏನಾಗ್ತಿದೆ ಡೈರೆಕ್ಟಾಗಿ ಕಾರ್ಬನ್ಗೆ ಅಟ್ಯಾಚ್ ಆಗಿದ್ದರೆ ಆರ್ಗ್ಯಾನಿಕ್ ಗ್ರೂಪ್ಗೆ ಅಂಥ ಕಾಂಪೌಂಡ್ಸ್ಗೆ ನಾವೇನಂತ ಕರಿತೀವಿ, ಆರ್ಗ್ಯಾನೋ ಮೆಟಾಲಿಕ್ ಕಾಂಪೌಂಡ್ಸ್ ಅಂತ ಕರಿತೀವಿ. ನಾನು ಮುಂಚೆನೇ ಹೇಳಿದಂಗೆ ಗ್ರಿಗ್ನಾರ್ಡ್ ರಿಯೇಜೆಂಟ್ ಮಿಥೈಲ್ ಮೆಗ್ನೀಷಿಯಂ ಅಯೋಡೈಡ್ ಅಂತ ಹೇಳ್ತೀವಿ, CH3MgI. ಇಲ್ಲಿ ಎಮ್ ಜಿ ಅನ್ನೋದು ಏನಾಗ್ತಿದೆ ಮೆಟಲು, ಅದು ಡೈರೆಕ್ಟಾಗಿ ಕಾರ್ಬನ್ ಅಟ್ಯಾಚ್ ಆಗಿದೆ. ಇದನ್ನು ಫಸ್ಟು ಕಂಡುಹಿಡಿದವನು ಗ್ರಿಗ್ನಾರ್ಡು, ಹಾಗಾಗಿ ಅದಕ್ಕೆ ಗ್ರಿಗ್ನಾರ್ಡ್ ರಿಯೇಜೆಂಟ್ ಅಂತ ಕರೀತಾರೆ. ಆ ಥರ ಲಿಥಿಯಮ್ಮು ಇರ್ಬೋದು, ಬೇರೆ ಬೇರೆ ಮೆಟಲ್ಗಳನ್ನ ನಾವೇನು ಮಾಡ್ಬೋದು ಕಾರ್ಬನ್ಗೆ ಲಿಂಕ್ ಮಾಡ್ತಾ ಹೋಗ್ಬೋದು, ಅಂಥದಕ್ಕೆ ನಾವೇನಂತ ಕರಿತೀವಿ, ಆರ್ಗ್ಯಾನೋ ಮೆಟಾಲಿಕ್ ಕಾಂಪೌಂಡ್ಸ್ ಅಂತ ಕರಿತೀವಿ. ಆ ಥರ ಟೆಟ್ರಾ ಈಥೈಲ್ ಲೆಡ್, ಇದನ್ನು ನಿಮಗೆ ಪೆಟ್ರೋಲ್ಗೆ ಆ್ಯಡ್ ಮಾಡ್ತಾರೆ ಆ್ಯಸ್ ಅನ್ ಆಂಟಿನಾಕ್ ಏಜೆಂಟು. ಇಲ್ಲಿ ಏನು ಮಾಡ್ತಾ ಇದ್ದೀವಿ, C2H5 4 times ಲೆಡ್ಗೆ ಅಟ್ಯಾಚ್ ಆಗಿದೆ, ಟೆಟ್ರಾ ಈಥೈಲ್ ಲೆಡ್. ಸೊ ಇಲ್ಲಿ ಕಾರ್ಬನ್ಗೆ PB ಡೈರೆಕ್ಟಾಗಿ ಲಿಂಕ್ ಆಗಿದೆ, ಹಂಗಾಗಿ ಇದನ್ನು ಆರ್ಗ್ಯಾನೋ ಮೆಟಾಲಿಕ್ ಕಾಂಪೌಂಡ್ಸ್ ಅಂತ ಕರಿತೀವಿ. ಆ ಥರ ಡೈಮೀಥೈಲ್ ಜಿಂಕ್ ಇದೆ, ಅದನ್ನು ನಾವೇನಂತ ಕರಿತೀವಿ, ಆರ್ಗ್ಯಾನೋಮೆಟಾಲಿಕ್ ಕಾಂಪೌಂಡ್ಸ್ ಅಂತ ಕರಿತೀವಿ, ಫೆರೋಸೀನ್ ಅಂತ ಹೇಳ್ತೀವಿ. ಸೊ ದೀಸ್ ಆರ್ ದಿ ಡಿಫ್ರೆಂಟ್ ಎಕ್ಸಾಂಪಲ್ಸ್ ಆಫ್ ಆರ್ಗ್ಯಾನೋಮೆಟಾಲಿಕ್ ಕಾಂಪೌಂಡ್ಸ್. ನಾವು ದೀಸ್ ಆರ್ ಇನ್ವಾಲ್ವ್ಡ್ ಇನ್ ಕೋಆರ್ಡಿನೇಷನ್ ಕಾಂಪೌಂಡ್ಸ್ ಅನ್ನೋದಕ್ಕೆ ವಿ ಹ್ಯಾವ್ ಎ ಟರ್ಮ್ ಅಂಟ್ ದ ಟರ್ಮಿನಾಲಜಿ ವಿ ಆರ್ ಗೋಯಿಂಗ್ ಟು ಕರೆಕ್ಟ್ ಆಸ್ ಅಪಾಸಿಟಿ. ಅಲ್ಲಿ ನಿಮಗೆ ಲಿಗ್ಯಾಂಡ್ಸ್ ಅಂತ ಹೇಳ್ತಿದ್ರಲ್ಲ, ಲಿಗ್ಯಾಂಡ್ ಬೇಸಿಸ್ ಮೇಲೆ ಏನು ಮಾಡ್ತಾಯಿದ್ರು ಕ್ಲಾಸಿಫಿಕೇಷನ್ ಮಾಡ್ತಾಯಿದ್ರು ಸಿಂಪಲ್ ಆರ್ಗ್ಯಾನೋ ಮೆಟಾಲಿಕ್ ಸಿಂಪಲ್ ಕೋಆರ್ಡಿನೇಷನ್ ಕಾಂಪೌಂಡ್ಸಲ್ಲಿ. ಆದರೆ ನಿಮ್ಮ ಕೋಆರ್ಡಿನೇಷನ್ ಕಾಂಪೌಂಡ್ಸಲ್ಲಿ ಆರ್ಗ್ಯಾನೋ ಮೆಟಾಲಿಕ್ ಕಾಂಪೌಂಡ್ಸ್ ಏನಾದರೂ ಇತ್ತು ಅಂತಂದರೆ ಆವಾಗ ಆ ಕ್ಲಾಸಿಫಿಕೇಷನ್ಗೆ ನಾವು ವರ್ಡ್ ಏನು ಯೂಸ್ ಮಾಡ್ತೀವಿ ಅಂದರೆ ಎಪಾಸಿಟಿ ಅಂತ ಹೇಳ್ತೀವಿ. ಎಪಾಸಿಟಿ ಅಂದರೆ ಏನು ಅಂತಂದರೆ ಆಫ್ ಎನ್ ಆರ್ಗ್ಯಾನೋಮೆಟಾಲಿಕ್ ಲಿಗ್ಯಾಂಡ್ ಇಸ್ ಡಿಫೈನ್ಡ್ ಆಸ್ ನಂಬರ್ ಆಫ್ ಇಟ್ಸ್ ಕಾರ್ಬನ್ ಆಟಮ್ಸ್ ಥ್ರೂ ವಿಚ್ ದ ಆರ್ಗ್ಯಾನ್ ಲಿಗ್ಯಾಂಡ್ ಫಾರ್ಮ್ಸ್ ಎ ಬಾಂಡ್ ವಿತ್ ಅ ಸೆಂಟ್ರಲ್ ಮೆಟಲ್ ಆಟಮ್ ಇನ್ ಎ ಕಾಂಪೌಂಡ್. ಈಗೇನಾಗ್ತಿದೆ, ನನಗೆ ಆರ್ಗ್ಯಾನೋಮೆಟಾಲಿಕ್ ಕಾಂಪೌಂಡ್ಸ್ ಇದೆ, ಆರ್ಗ್ಯಾನೋಮೆಟಾಲಿಕ್ ಕಾಂಪೌಂಡ್ ಏನಾಗಿದೆ, ನನಗೆ ಮೆಟಲ್ ಇದೆ, ಮೆಟಲ್ ಜೊತೆಗೆ ಏನಾಗಿದೆ ಕಾರ್ಬನ್ ಅಟ್ಯಾಚ್ ಆಗಿದೆ, ಅದು ನನಗೆ ಲಿಗ್ಯಾಂಡಾಗಿ ಆ್ಯಕ್ಟ್ ಮಾಡಿ ಅದು ನನಗೆ ಮೆಟಲ್ಗೆ ಅಟ್ಯಾಚ್ ಆಗ್ತಾ ಇದ್ದರೆ ಅಂಥ ಗ್ರೂಪ್ಸ್ಗೆ ಅಥವಾ ಅಂಥ ಎಂಟಿಟಿಗೆ ನಾನು ಏನಂತ ಕರಿತೀನಿ, ಎಪಾಸಿಟಿ ಅಂತ ಹೇಳ್ತೀನಿ. ಇಟ್ ಈಸ್ ಡಿನೋಟೆಡ್ ಬೈ ಗ್ರೀಕ್ ಲೆಟರ್ ಈಟಾ ಅಂತ ಹೇಳ್ತಾರೆ, ಈಟಾ ಟು ದಿ ಪವರ್ ಆಫ್ ಎನ್ ಅಂತ, ವೇರ್ ಎನ್ ಇಸ್ ದ ನಂಬರ್ ಆಫ್ ಕೋಆರ್ಡಿನೇಟೆಡ್ ಲಿಗ್ಯಾಂಡ್, ಅಲ್ಲಿ ಎಷ್ಟು ಲಿಗ್ಯಾಂಡ್ಗೆ ಅದು ಕೋಆರ್ಡಿನೇಟ್ ಆಗಿದೆ. ಎಪಾಸಿಟಿ ಆಫ್ ಎ ಆರ್ಗ್ಯಾನೋಮೆಟಾಲಿಕ್ ಲಿಗ್ಯಾಂಡ್ ಈಸ್ ಡಿಫೈನ್ಡ್ ಆಸ್ ದ ನಂಬರ್ ಆಫ್ ಇಟ್ಸ್ ಕಾರ್ಬನ್ ಆಟಮ್ ಥ್ರೂ ವಿಚ್ ದ ಆರ್ಗ್ಯಾನ್ ಲಿಗ್ಯಾಂಡ್ ಫಾರ್ಮ್ಸ್ ಬಾಂಡ್ ವಿತ್ ಅ ಸೆಂಟ್ರಲ್ ಮೆಟಲ್ ಆಟಮ್ ಇನ್ ಎ ಕಾಂಪೌಂಡ್. ಅದಕ್ಕೆ ನಾವೇನಂತ ಕರಿತೀವಿ, ಎಪಾಸಿಟಿ ಅಂತ ಹೇಳ್ತೀವಿ. ಅದನ್ನು ಯಾವ ಥರ ಕ್ಲಾಸಿಫಿಕೇಶನ್ ಮಾಡಿದ್ವಿ ಅಂದರೆ ಡಿಪೆಂಡಿಂಗ್ ಅಪಾನ್ ದಿ ಹೌ ಮೆನಿ ಲಿಗ್ಯಾಂಡ್ಸ್ ಆರ್ ದೇರ್, ಅದ್ರ ಬೇಸಸ್ ಮೇಲೆ ಏನು ಮಾಡ್ತಾ ಇದ್ವಿ ನಾವು ಕ್ಲಾಸಿಫಿಕೇಶನ್ ಮಾಡ್ತಾ ಇದ್ವಿ, ಬೇಸ್ಡ್ ಆನ್ ನಂಬರ್ ಆಫ್ ಕಾರ್ಬನ್ ಆಟಮ್ಸ್ ಆಫ್ ಅನ್ ಆರ್ಗ್ಯಾನಿಕ್ ಲಿಗ್ಯಾಂಡ್ ದಟ್ ಲಿಂಕ್ ಟು ದಿ ಸೆಂಟ್ರಲ್ ಮೆಟಲ್ ಆಟಮ್. ದ ಲಿಗ್ಯಾಂಡ್ಸ್ ಆರ್ ಕ್ಲಾಸಿಫೈಡ್ ಇನ್ ಟು ಮಾನೋ ಎಪಟೋ ಲಿಗ್ಯಾಂಡ್, ಡೈ ಎಪಟೋ ಲಿಗ್ಯಾಂಡ್, ಟ್ರೈ, ಟೆಟ್ರಾ, ಪೆಂಟಾ, ಹೆಕ್ಸಾ.
ಸೊ ಈ ಟ್ರೈ ಟು ದಿ ಪವರ್ ಆಫ್ 1, 2, 3, 4, 5, 6 ಅಂತೇಳಿ ಆ 1, 2, 3, 4, 6 ಏನು ಅಂದರೆ ಸೋ ಮೆನಿ ನಂಬರ್ ಆಫ್ ಲಿಗ್ಯಾಂಡ್ಸ್. ಈ ನಿಮ್ಗೆ ಗೊತ್ತು ಈಚ್ ಲಿಗ್ಯಾಂಡ್ ಗೋಯಿಂಗ್ ಟು ಕಾಂಟ್ರಿಬ್ಯೂಟ್ ಟು ಎಲೆಕ್ಟ್ರಾನ್ಸ್ ಟು ಸೆಂಟ್ರಲ್ ಮೆಟಲ್ ಆಟಮ್. ಸೊ ನನಗೆ ಲಿಗ್ಯಾಂಡ್ ಪ್ಲೇ ವೆರಿ ಇಂಪಾರ್ಟೆಂಟ್ ರೋಲ್. ಸೊ ಹಾಗಾಗಿ ನನಗೆ ಇದು ಎಷ್ಟು ಲಿಗ್ಯಾಂಡ್ಸ್ ಅಟ್ಯಾಚ್ ಆಗ್ತಾ ಇದೆ, ಎಷ್ಟು ಲಿಗ್ಯಾಂಡ್ಸ್ ಕಾಂಟ್ರಿಬ್ಯೂಟ್ ಮಾಡ್ತಿದೆ ಅಂತ ನನಗೆ ಗೊತ್ತಾಗಬೇಕು. ಸೊ ಬೇಸ್ಡ್ ಆನ್ ನಂಬರ್ ಆಫ್ ಲಿಗ್ಯಾಂಡ್ಸ್ ಎಪಾಸಿಟಿ ಏನಿದೆಯಲ್ಲ ಅದನ್ನು ನಾನು ಏನು ಮಾಡ್ತಾ ಇದ್ದೀನಿ, ಮೊನೋ, ಡೈ, ಟ್ರೈ, ಟೆಟ್ರಾ, ಪೆಂಟಾ, ಹೆಕ್ಸಾ ಥರ ಅದನ್ನು ಕ್ಲಾಸಿಫಿಕೇಶನ್ ಮಾಡ್ತಾ ಇದ್ದೀನಿ. ಸೊ ಎಕ್ಸಾಂಪಲ್ ಕೇಳ್ತಾರೆ, ವಾಟ್ ಆಸ್ ಎಪಾಸಿಟಿ, ಐ ಎಕ್ಸ್ಪ್ಲೈನ್ ಅದ ಗಿವನ್ ಎಕ್ಸಾಂಪಲ್ ಫಾರ್ ಮೊನೋ ಹೆಪ್ಟೋ ಅಂತ ಕೇಳ್ಬೋದು, ಪೆಂಟಾ ಹೆಪ್ಟೋ ಅಂತ ಕೇಳ್ಬೋದು, ಯಾರು ಬೇಕಾದ್ರೆ ನಿಮಗೆ ಎಕ್ಸಾಂಪಲ್ಸ್ನ ಕೊಡ್ಬೋದು. ಈಗ ಒಂದೊಂದನ್ನ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಮೊನೋ ಹೆಪ್ಟೋ ಲಿಗ್ಯಾಂಡ್ ಅಂತ ಹೇಳ್ತಾ ಇದ್ದಾರೆ, ದೀಸ್ ಆರ್ ದಿ ಲಿಗ್ಯಾಂಡ್ ಯು ವಿಚ್ ಲಿಂಕ್ ಟು ದಿ ಸೆಂಟ್ರಲ್ ಮೆಟಲ್ ಆಟಮ್ ಥ್ರೂ ಓನ್ಲಿ ಒನ್ ಕಾರ್ಬನ್ ಆಟಮ್. ಒಂದೇ ಒಂದು ಕಾರ್ಬನ್ ಆಟಮ್ ಜೊತೆಗೆ ಲಿಂಕ್ ಆಗ್ತಾ ಇದ್ರೆ ಮೆಟಲ್ ಇದೆ ಅದು ಒಂದು ಕಾರ್ಬನ್ ಆಟಮ್ಗೆ, ನನ್ಗೆ ಆರ್ಗನ್ ಮೆಟಾಲಿಕ್ ಕಾಂಪೌಂಡ್ ಇದೆ ಅದು ಮೆಟಲ್ಗೆ ನನಗೆ ಸೆಂಟ್ರಲ್ ಮೆಟಲ್ ಆಟಮ್ಗೆ ಲಿಂಕ್ ಆಗ್ತಾ ಇದ್ರೆ ಅಂಥದ್ದು ನಾನು ಎಂತ ಕರಿತೀನಿ, ಮ್ಯಾನೋ ಹೆಪಟೋಲಿಗ್ಯಾಂಡ್ ಅಂತ ಕರಿತೀನಿ. ಮಿಥೈಲ್ ಇರ್ಬೋದು, ಈಥೈಲ್ ಇರ್ಬೋದು, ಅಲೈಲ್ ಇರ್ಬೋದು, ಬೆನ್ಸೈಲ್ ಇರ್ಬೋದು, ಆಲ್ ದೀಸ್ ಆರ್ ಎಕ್ಸಾಂಪಲ್ ಫಾರ್ ಮ್ಯಾನೋ ಹೆಪಟೋಲಿಗ್ಯಾಂಡ್. ಆ ಥರ ಡೈ ಹೆಪಟೋಲಿಗ್ಯಾಂಡ್ ದೀಸ್ ಆರ್ ದಿ ಲಿಗ್ಯಾಂಡ್ಸ್ ವಿಚ್ ಲಿಂಕ್ ಟು ದ ಸೆಂಟ್ರಲ್ ಮೆಟಲ್ ಆಟಮ್ ಥ್ರೂ ಟೂ ಕಾರ್ಬನ್ ಆಟಮ್ಸ್. ಈಗ ಇಥಿಲಿನ್ ಇದೆ, ಈಗ ನೋಡ್ರಿ ಇಲ್ಲಿ ಚಿತ್ರದಲ್ಲಿ ತೋರಿಸ್ತೀನಿ, ಒಂದು ಮೆಟಲ್ ಆಟಮ್ ಇದೆ ಅದು ಎರಡು ಕಾರ್ಬನ್ ಆಟಮ್ಗೆ ಲಿಂಕ್ ಆಗ್ತಾ ಇದೆ, ಅಂಥದಕ್ಕೆ ನಾವೇನಂತ ಕರಿತೀವಿ ಡೈ ಹೆಪಟೋಲಿಗ್ಯಾಂಡ್ಸ್ ಅಂತ ಹೇಳ್ತೀವಿ. ಅದೇ ಥರ ಟ್ರೈ ಹೆಪಟೋಲಿಗ್ಯಾಂಡ್ಸ್ ಅಂತೆ, ದೀಸ್ ಆರ್ ದಿ ಲಿಗ್ಯಾಂಡ್ಸ್ ವಿಚ್ ಲಿಂಕ್ ಟು ದಿ ಸೆಂಟ್ರಲ್ ಮೆಟಲ್ ಆಟಮ್ ಥ್ರೂ ತ್ರೀ ಆಟಮ್ಸ್. ಮೂರು ಆಟಮಿಂದ ಲಿಂಕ್ ಆಗ್ತಾ ಇದ್ರೆ ಅಂಥದಕ್ಕೆ ನಾವೇನಂತ ಕರಿತೀವಿ ಟ್ರೈ ಹೆಪಿಟೋ ಅಂತ ಕರಿತೀವಿ. ಅಲೈಲ್ ರ್ಯಾಡಿಕಲ್ ಇದೆಯಲ್ಲ, ಅಂದರೆ ಏನು ಸಿ ಹೆಚ್ ಟು ಸಿ ಹೆಚ್ ಸಿಂಗಲ್ ಬಾಂಡ್ ಸಿ ಹೆಚ್ ಟು ಫ್ರೀ ರ್ಯಾಡಿಕಲ್ ಇದೆಯಲ್ಲ ಅದಕ್ಕೆ ಅಲೈಲ್ ರ್ಯಾಡಿಕಲ್ ಇದೆಯಲ್ಲ, ದಟ್ ಈಸ್ ಅನ್ ಎಕ್ಸಾಂಪಲ್ ಫಾರ್ ಟ್ರೈ ಹೆಪಟೋಲಿಗ್ಯಾಂಡ್ಸ್. ಅದೇ ಥರ ನೀವು ಟೆಟ್ರಾ ಹೆಪಟೋಲಿಗ್ಯಾಂಡ್ಸ್ನ ತೊಗೊಂಡ್ರೆ ದೀಸ್ ಆರ್ ದಿ ಲಿಗ್ಯಾಂಡ್ಸ್ ವಿಚ್ ಲಿಂಕ್ ಟು ದಿ ಸೆಂಟ್ರಲ್ ಮೆಟಲ್ ಆಟಮ್ ಥ್ರೂ ಫೋರ್ ಕಾರ್ಬನ್ ಆಟಮ್ಸ್. ಟೆಟ್ರಾ ಅಂದರೆ ಫೋರ್ ಕಾರ್ಬನ್ ಆಟಮ್, ಫೋರ್ ಕಾರ್ಬನ್ ಆಟಮ್ ಇದೆ, ಬ್ಯೂಟಾಡೈನ್ ಆಗಿರ್ಬೋದು ಅಥವಾ ಸೈಕ್ಲೋ ಬ್ಯೂಟಾಡೈನ್ ಆಗಿರ್ಬೋದು, ಆಲ್ ದೀಸ್ ಆರ್ ಎಕ್ಸಾಂಪಲ್. ಸೊ ನನಗೆ ಏನಾಗ್ತಿದೆ, ಮೆಟಲ್ ಆಟಮ್ ಇದೆ, ಆ ಮೆಟಲ್ ಆಟಮ್ ಏನಾಗ್ತಿದೆ ಫೋರ್ ಕಾರ್ಬನ್ ಆಟಮ್ ಜೊತೆಗೆ ಲಿಂಕ್ ಆಗ್ತಾ ಇದ್ರೆ ಅವಾಗ ಅದನ್ನ ಏನಂತ ಕರಿತೀನಿ ನಾನು, ಟೆಟ್ರಾ ಹೆಪಟೋಲಿಗ್ಯಾಂಡ್ ಅಂತ ಕರಿತೀನಿ. ಆ ಥರ ಪೆಂಟಾ ಹೆಪಟೋಲಿಗ್ಯಾಂಡ್ ಈಟ್ ಆಫ್ ಟು ದಿ ಪವರ್ ಫೈವ್ ಅಂತ ಹೇಳ್ತಾರೆ, ಫೈವ್ ಕಾರ್ಬನ್ ಆಟಮ್ಸ್ಗೆ ಲಿಂಕ್ ಆಗ್ತಾ ಇರುತ್ತೆ. ಸೊ ಇದು ಫೆರೋಸಿನಲ್ಲಿರುತ್ತೆ, ಸೈಕ್ಲೋಪೆಂಟಾ ಪೆಂಟಾ ಡೈನೈಲ್ ರ್ಯಾಡಿಕಲ್. ಸೊ ಮೇಲ್ಗಡೆ ಒಂದು, ಕೆಳಗಡೆ ಒಂದು, ಮಧ್ಯದಲ್ಲಿ ಮೆಟಲ್ ರ್ಯಾಡಿಕಲ್ ಅಟ್ಯಾಚ್ ಆಗಿದೆ. ಸೊ ಅಂಥದಕ್ಕೆ ನಾವೇನಂತ ಕರಿತೀವಿ ಫೆರೀನ್ ಅಂತ ಕರಿತೀವಿ ಅಥವಾ ಸೈಕ್ಲೋಪೆಂಟಾ ಡೈನೈಲ್ ಏನಾಗುತ್ತೆ, ಐದು ಕಾರ್ಬನ್ ಆಟಮ್ ಮೆಟಲ್ ಜೊತೆಗೆ ಲಿಂಕ್ ಆಗ್ತಾ ಇದೆ. ಹಂಗಾಗಿ ದಿಸ್ ಇಸ್ ಅನ್ ಎಕ್ಸಾಂಪಲ್ ಫಾರ್ ಪೆಂಟಾ ಹೆಪಟೋಲಿಗ್ಯಾಂಡ್. ಅದೇ ರೀತಿ ಸಿಕ್ಸ್ ಲಿಗ್ಯಾಂಡ್ಸ್ ಏನಾದರೂ ಅಟ್ಯಾಚ್ ಆಗಿತ್ತು ಅಂತಂದರೆ ಅಂಥದಕ್ಕೆ ಏನಂತ ಕರಿತೀನಿ, ಹೆಕ್ಸಾ ಹೆಪಟೋಲಿಗ್ಯಾಂಡ್ಸ್ ಅಂತ ಕರಿತೀವಿ. ಈಟಾ ಟು ದಿ ಪವರ್ ಆಫ್ ಸಿಕ್ಸ್ ಅಂತ ನಾವು ಹೇಳ್ತಾ ಇದ್ದೀವಿ. ದೀಸ್ ಆರ್ ದಿ ಲಿಗ್ಯಾಂಡ್ಸ್ ವಿಚ್ ಲಿಂಕ್ ಟು ದಿ ಸೆಂಟ್ರಲ್ ಮೆಟಲ್ ಆಟಮ್ ಥ್ರೂ ಸಿಕ್ಸ್ ಕಾರ್ಬನ್ ಆಟಮ್. ಎಕ್ಸಾಂಪಲ್ ತೊಗೊಳೋಣ ಅಂದರೆ ಬೆನ್ಝೀನ್ ಆಸ್ ಇನ್, ಬೆನ್ಝಿನಲ್ಲಿ ಏನಾಗ್ತದೆ ಆರು ಕಾರ್ಬನ್ ಆಟಮು ಕ್ರೋಮಿಯಂಗೆ ಲಿಂಕ್ ಆಗ್ತದೆ, ಆಸ್ ಇನ್ ಟ್ರೈ ಕಾರ್ಬನೈಲ್ ಬೆನ್ಝೀನ್ ಕ್ರೋಮಿಯಂ ಝೀರೋ. ಸೊ ಇಲ್ಲಿ ಏನಾಗ್ತಾ ಇದೆ, ಈ ಕ್ರೋಮಿಯಂ ಏನಾಗ್ತಾ ಇದೆ ಸೆಂಟ್ರಲ್ ಮೆಟಲ್ ಆಟಮ್ ಆಗಿದೆ, ಆ ಸೆಂಟ್ರಲ್ ಮೆಟಲ್ ಆಟಮ್ ಏನಾಗಿದೆ ಕಾರ್ಬನ್ ಜೊತೆಗೂ ಲಿಂಕ್ ಆಗಿದೆ, ಇಟ್ ಆ್ಯಕ್ಟ್ ಆಸ್ ಎ ಆರ್ಗನೋ ಮೆಟಾಲಿಕ್ ಕಾಂಪೌಂಡ್ ಜೊತೆನೂ ಆ್ಯಕ್ಟ್ ಆಗ್ತಾ ಇದೆ. ಅದ್ರ ಜೊತೆಗೆ ಏನಾಗ್ತಾ ಇದೆ, ಸಿಕ್ಸ್ ಲಿಗ್ಯಾಂಡ್ ಇರೋವಂಥದ್ದು, ಸಿಕ್ಸ್ ಕಾರ್ಬನ್ ಆಟಮ್ ಕೊಡುವಂಥದ್ದು ಲಿಗ್ಯಾಂಡ್ಸು ಅಟ್ಯಾಚ್ ಆಗ್ತಾ ಇದ್ರೆ ಅಂಥದಕ್ಕೆ ನಾನು ಎಂತ ಕರಿತೀನಿ, ಹೆಕ್ಸಾ ಹೆಪಿಟೋ ಲಿಗ್ಯಾಂಡ್ ಅಂತ ಹೇಳ್ತಾ ಇದ್ದೀನಿ. ಸೊ ನಿಮ್ಮದು ಇಲ್ಲಿ ಏನಾಗ್ತಿದೆ, ಕ್ರೋಮಿಯಂ ಏನಾಗ್ತದೆ ಮೆಟಲ್ ಆಟಮ್ ಅದು ಕಾರ್ಬನ್ ಜೊತೆಗೂ ಲಿಂಕ್ ಆಗ್ತಾ ಇದೆ, ಲಿಗ್ಯಾಂಡ್ ಜೊತೆಗೂ ಲಿಂಕ್ ಆಗ್ತಾ ಇದೆ. ಅಂಥ ಕಾಂಪೌಂಡ್ಸ್ಗೆ ನಾನು ಏನಂತ ಕರಿತೀನಿ, ಹೆಕ್ಸಾ ಹೆಪಿಟೋ ಲಿಗ್ಯಾಂಡ್ಸ್ ಅಂತ ಕರಿತೀನಿ. ಥ್ಯಾಂಕ್ ಯು.